subscribe now and press the bell icon. Never miss an update. ಹಾಯ್ ಹಲೋ ಫ್ರೆಂಡ್ಸ್, ಮಣಿಪಾಲ್ ಕಿಚನ್ ಗ್ರಾಹಕರಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಜೀ ಗುಜ್ಜದ್ದು ರವಾ ಫ್ರೈ ಅಂತಂದರೆ ಬ್ರೆಡ್ ಫ್ರೂಟ್ ಅಂತ ಹೇಳ್ತಾರೆ, ಅದಕ್ಕೆ ನೀರು ಹಲಸು ಅಂತಾರೆ, ಜೀವ ಹಲಸು ಅಂತಾರೆ. ನೋಡಿ ಇವಾಗ ಫ್ರೆಶ್ ಬ್ರೆಡ್ ಫ್ರೂಟ್ ವೆಜಿಟೇಬಲ್ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ ಅದು ಹೆಂಗಿರಬೇಕು ಅಂತಂದರೆ ಅದಕ್ಕೆ ಮುಳ್ಳೆಲ್ಲ ಹೋಗಿರ್ಬೇಕು ನೋಡಿ. ಮುಳ್ಳೆಲ್ಲ ಹೋಗ್ಬಿಟ್ಟು ಪ್ಲೈನ್ ಆಗಬೇಕು ಅದು. ಹಾಂ, ಪ್ಲೈನ್ ಆದರೆ ಮಾತ್ರ ಅದು ಬೆಳೆದಿದೆ ಅಂತ ಅರ್ಥ. ನೀವು ಎಳೆದ್ರದ್ದು ಮಾಡಿದರೆ ನಾರ್ ಆಗಿಬಿಡುತ್ತೆ, ಬಟ್ ಹೀಗಿರೋದು ಮಾಡಿದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದ ಹಾಗೆ ಆಗುತ್ತೆ. ಇವಾಗ ನೋಡಿ ಅರ್ಧ ಕಟ್ ಮಾಡಿ ಅದನ್ನು. ಇವಾಗ ಲಿಂಬೆ ಹಣ್ಣನ್ನ ತಗೊಂಡು ಅದರದ್ದು ಅದು ಇದಿರುತ್ತಲ್ಲ ಸ್ಟಿಕ್ಕಿ ಇದು ಲಿಕ್ವಿಡು, ಅದನ್ನು ಉಜ್ಜಿ ತೆಗೆದುಬಿಡಿ. ಆಯ್ತಲ್ಲ, ಇವಾಗ ಮತ್ತೆ ಅದನ್ನು ಕಟ್ ಮಾಡಿ. ನಾನು ಹೇಗೆ ತೋರಿಸಿದ್ದೇನೆ ವಿಡಿಯೋದಲ್ಲಿ ಹಾಗೆ ಕಟ್ ಮಾಡಿ. ನಿಮಗೆ ಬೇಕಾದರೆ ನೀವು ಇಡೀ ಇದನ್ನು ಸಿಪ್ಪೆ ತೆಕ್ಕೊಂಡು, ಇವಾಗ ಎಲ್ಲದರದ್ದು ಸಿಪ್ಪೆ ತೆಕ್ಕೊಡಿ, ಪೀಲ್ ಮಾಡಿಕೊಡಿ, ಎಲ್ಲ ಸಿಪ್ಪೆ ಕಂಪ್ಲೀಟಾಗಿ ತೆಗಿಬೇಕು. ಆ ಗ್ರೀನ್ ಏನು ಚೂರು ಉಳಿಬಾರ್ದು. ಈಗ ನೋಡಿ ಅದನ್ನು ಹಾಫ್ ಮಾಡ್ಕೊಳ್ಳಿ. ನಿಮಗೆ ಬೇಕಾದ್ರೆ ನಿಮಗೆ ಇಡೀ ಅದನ್ನು ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೋದು. ನಾನು ಅದನ್ನು ಕಟ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಅದು ಮಧ್ಯದ ತೆಗೆದಿದ್ದೀನಿ. ಮಧ್ಯದ ತೆಗಿಲೇಬೇಕು, ಯಾಕಂದರೆ ಅದು ಗಟ್ಟಿ ಇರುತ್ತೆ. ಅದು ಪೂರ್ತಿ ಮಧ್ಯದ ಪಾರ್ಟ್ನ ಚಾಪ್ ಆಫ್ ಮಾಡಬೇಕು. ಇವಾಗ ನೋಡಿ ಕಾಲಿಂಚು ಅಗಲದ್ದು ಪೀಸಸ್, ಅಂದರೆ ಥಿಕ್ ಕಾಲಿಂಚು ಥಿಕ್ ಪೀಸಸ್ ಸ್ಲೈಸಸ್ ಮಾಡ್ಕೊಳ್ಳಿ. ಅದಕ್ಕಿಂತ ಜಾಸ್ತಿ ದಪ್ಪ ಮಾಡಬೇಡಿ, ಯಾಕಂದರೆ ದಪ್ಪ ಮಾಡಿದ್ರೆ ಇದು ಫ್ರೈ ಆಗಿ ಬರಲ್ಲ. ಸಣ್ಣಗೆ ಮಾಡಿದರೆ ತುಂಬ ನಾರಾಗ್ಬಿಡುತ್ತೆ. ನೋಡಿ ಇವಾಗ ಅದಕ್ಕೆಲ್ಲ ಅದನ್ನೆಲ್ಲ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಅದನ್ನು ಇವಾಗ ಅದಕ್ಕೆ ನೀರು ಹಾಕ್ಬಿಟ್ಟು ಇವಾಗ ತೊಳಿಬೇಕು. ನೋಡಿ ನೀರು ಹಾಕಿದ್ದೀನಿ, ನೀರು ಹಾಕಿ ಚೆನ್ನಾಗಿ ಒಂದೆರಡು ಸತಿ ತೊಳಿಬೇಕು. ಫಸ್ಟ್ ಒಂದು ಸತಿ ತೊಳೆದಿದ್ದೀನಿ, ಈಗ ಇನ್ನೊಂದು ಸತಿ ತೊಳೆಯೋಕೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಅದನ್ನೆಲ್ಲ ಕೊಲೆಂಡರ್ಗೆ ಟ್ರಾನ್ಸ್ಫರ್ ಮಾಡಿ. 30 ಪೀಸ್ ಇದೆ ಅದು, ನಾನು ಇವಾಗ ಹೇಳಿರೋ ಮಸಾಲೆ ಇದೆಯಲ್ಲ ಅದು ಈಗ ಕರೆಕ್ಟ್ 30 ಪೀಸ್ ಕರೆಕ್ಟಾಗುತ್ತೆ. ಇದನ್ನು ಮತ್ತೆ ಅದೇ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈಗ ಅದಕ್ಕೆ 2/3 ಟೀಸ್ಪೂನು ಉಪ್ಪು ಹಾಕಿ, ಹಾಗೆಯೇ 1/3 ಟೀಸ್ಪೂನು ಟರ್ಮರಿಕ್ ಪೌಡ್ರ್ ಹಾಕಿ. ಜಾಸ್ತಿ ಟರ್ಮರಿಕ್ ಪೌಡ್ರ್ ಹಾಕಿದರೆ ಕಪ್ಪಾಗುತ್ತೆ ಎಣ್ಣೆಲಿ ಹಾಕಬೇಕಾದ್ರೆ, ಸೊ ಸ್ವಲ್ಪ ಹಾಕಿದರೆ ಸಾಕು. ಮತ್ತು 1/2 ಟೀಸ್ಪೂನ್ ನಾನು ಬೆಳಗ್ಗೆ ಮೆಣಸಿನ ಪುಡಿ ಹಾಕಿದ್ದೀನಿ, ನಿಮ್ಗೆ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇದು ಐಡಿಯಲ್ ಆ್ಯಕ್ಚುಲಿ. ಮತ್ತು 3 ಪಿಂಚು ಹಿಂಗೆ ಪೌಡ್ರ್ ಹಾಕ್ಕೊಳ್ಳಿ, ಚೆನ್ನಾಗಿ ಕಂಬೈನ್ ಮಾಡಿ, ಎಲ್ಲ ಕಲರ್ಫುಲ್ಲಾಗಿ ಅದಕ್ಕೆ ತಾಗಬೇಕು. ಇವಾಗ ಹೆಂಗೂ ನೀರು ಹಾಕಿರೋದ್ರಿಂದ ಅದೆಲ್ಲ ಚೆನ್ನಾಗಿ ತಾಗ್ಬಿಡುತ್ತೆ. ಓಕೆ, ಇವಾಗ ನೋಡಿ ಅದಕ್ಕೆ ಸಾಧಾರಣ ಅದಕ್ಕೆ 1 ಟೀಸ್ಪೂನು ಅಕ್ಕಿ ಹಿಟ್ಟು, ಇದು ಆಪ್ಷನಲ್ಲು, ಬೇಕಾದರೆ ಹಾಕಿ, ಬಟ್ ತುಂಬ ಕ್ರಿಸ್ಪಿ ಆಗುತ್ತೆ ಅಂತ ನಾನು ಹಾಕಿದ್ದೀನಿ. ಚೆನ್ನಾಗಿ ಅದನ್ನು ಶೇಕ್ ಮಾಡ್ಕೊಳ್ಳಿ, ಪೂರ್ತಿ ಸ್ಟೀರ್ ಮಾಡ್ಕೊಳ್ಳಿ. ಅದು ನೋಡಿ ಇವಾಗೆಲ್ಲ ತಾಕ್ತು ನೋಡಿ, ಅದಕ್ಕೆ ಎಷ್ಟು ಚೆನ್ನಾಗಿ ತಾಕ್ತು ಹೌದಾ. ಈಗ ಅರ್ಧ ಕಪ್ಪು ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟನ್ನ ಪ್ಲೇಟಲ್ಲಿ ಹಾಕ್ಕೊಂಡು ಒಂದೊಂದಕ್ಕೆ ಹಚ್ಕೊಳ್ಳಿ. ನಾನು ತೋರಿಸ್ತೀನಿ ನೋಡಿ, ಈಗ ನೋಡಿ ನೋಡಿ ಹೌದಾ, ಎಷ್ಟು ಬೇಕೋ ಅಷ್ಟು ಹಚ್ಕೊಳ್ಳಿ. ತುಂಬ ಹಚ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಎಲ್ಲ ಎಣ್ಣೆಲಿ ಬಿಟ್ಬಿಡುತ್ತೆ. ಎಷ್ಟು ಹದವಾಗಿ ಹಚ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಎಣ್ಣೆಲಿ ಬಿಡಿ, ಎಷ್ಟು ಹಿಡಿಸತ್ತೋ ಅಷ್ಟು ಬಿಡಿ. ಆಯ್ತಲ್ಲ, ಈಗ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಫ್ರೈ ಆಗ್ತಾ ಇದೆ ಹೌದಾ. ಈಗ ಫ್ಲಿಪ್ ಆ್ಯಂಡ್ ಫ್ರೈ ಯಾವತ್ತೂ ಅದೇ ಥೀಮ್ ಯೂಸ್ ಮಾಡಿಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಸಿಸ್ಲಿಂಗ್ ಸ್ಟಾಪ್ ಆಗೋ ತನಕ ಫ್ರೈ ಮಾಡಿ. ಇವಾಗ ಎಷ್ಟು ಚೆನ್ನಾಗಿ ಆಗುತ್ತೆ ಅಂದರೆ ಇದು ಪರಿಮಳಯುಕ್ತ ಆಗುತ್ತೆ, ಮತ್ತು ಹೊರಗಡೆಯಿಂದ ಚೆನ್ನಾಗಿ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್. ಇವಾಗ ನೋಡಿ ಸಿಸ್ಲಿಂಗ್ ಸ್ಟಾಪ್ ಆಗೋ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ಆಯ್ತಲ್ಲ, ಇವಾಗ ಆಯಿತು, ಸಿಸ್ಲಿಂಗ್ ಸ್ಟಾಪ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿ ಬಂದುಬಿಡ್ತು, ಯಾಕಂದರೆ ತುಂಬ ದಪ್ಪ ಮಾಡಲಿಲ್ಲ ಅಲ್ಲ ಪೀಸಸ್ಸು. ಈಗೆಲ್ಲ ಶೇಕ್ ಮಾಡಿಬಿಟ್ಟು ಎಕ್ಸ್ಟ್ರಾ ಎಣ್ಣೆನ ಡ್ರೈನ್ ಮಾಡಿಬಿಡಿ, ಅದರಿಂದನೇ ಬೀಳುತ್ತೆ ಹೌದಾ. ಈಗ ಅದನ್ನು ಒಂದು ಕೊಲೆಂಡರ್ಗೆ ಟ್ರಾನ್ಸ್ಫರ್ ಮಾಡಿ. ಒಟ್ಟಿಗೆ 30 ಪೀಸಸ್ಸು, 30 ಪೀಸಸ್ಗೆ ಈ ಮಸಾಲ ಕರೆಕ್ಟಾಗಿ ಆಗಿದೆ. ಇವಾಗ ಕ್ರಿಸ್ಪಿ ಫ್ರಮ್ ಔಟ್ಸೈಡ್, ಹೊರಗಡೆಯಿಂದ ಇನ್ಸೈಡಿಂದ ಸಾಫ್ಟು. ಇವಾಗ ನಿಮಗೆ ರೆಡಿ ಆಯಿತು ಯಮ್ಮಿ ಕ್ರಿಸ್ಪಿ ಬ್ರೆಡ್ ಫ್ರೂಟ್ ಇದು ರವಾ ಫ್ರೈ ಜೀಗುಜ್ಜದ್ದು. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ, ಮತ್ತು ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಬಾಯ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.